ತಾಡುವುದೆನ್ನದೆ ಕನ್ನಡವೆಂದರೆ ಕಿವಿ ನಿಮಿರುವುದು. ಇಂತಹ ನನ್ನ ಭಾಷೆ ಗಾದೆಗಳ ಆಗರ ಎಂದೇ ಹೇಳಬಹುದು. ಗಾದೆ ಎಂದರೆ ಹೇಳಿಕೆಯ ರೂಪದಲ್ಲಿ ಬಳಕೆಯಾಗುವ ಮಾತು. ಅದು ಹಲವರ ಅನುಭವಗಳ ಮಾತು, ಜಾಣ ನುಡಿ, ಲೋಕೋಕ್ತಿ ಎಂದು ಹೇಳಬಹುದು. ಗಾದೆ ಮಾತಿನಲ್ಲಿ ನೀತಿ, ತಿಳುವಳಿಕೆ, ನಗೆ, ಚಾಟಿಕೆ ಹಾಗೂ ಒಳಿತು ಕೆಡುಕುಗಳ ಸೂಕ್ಷ್ಮತೆಗಳಿವೆ. ಹೀಗಾಗಿಯೇ ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ಮಾತಿದೆ. ಗಾದೆಗಳಿಗೆ ಕಾಲ, ದೇಶಗಳ ಮಿತಿ ಇಲ್ಲ. ಇವು ಎಲ್ಲ ಕಾಲ ದೇಶಗಳಿಗೂ ಅನ್ವಯವಾಗುವ ಸತ್ಯಗಳು. 1000 ಪದಗಳಲ್ಲಿ ಹೇಳಬಹುದಾದ ವಿಷಯವನ್ನು ಒಂದು ಗಾದೆ ತಿಳಿಸುತ್ತದೆ. ಹೀಗಾಗಿಯೇ ಗಾದೆ ಕನ್ನಡ ಸಾಹಿತ್ಯದ ಅತಿ ಅಮೂಲ್ಯವಾದ ಆಸ್ತಿ ಎಂದರೆ ತಪ್ಪಾಗಲಾರದು. ಓಹೋ, ಇಷ್ಟೆಲ್ಲ ಗಾದೆಗಳ ಬಗ್ಗೆ ಹೇಳುತ್ತಿದ್ದೀಯಲ್ಲ, ನಿನಗೆ ಎಷ್ಟು ಗಾದೆ ಗೊತ್ತು? ನಮ್ಮ ಕನ್ನಡ ವರ್ಣಮಾಲೆಯ ಅಕ್ಷರಗಳಿಗೆ ಲಭ್ಯವಿರುವ ಗಾದೆಗಳನ್ನು ಹೇಳಬಲ್ಲೆ. ನೀ ಕೇಳು, ನಾ ಹೇಳ್ತೀನಿ. ಸರಿ. ಅನ್ನದಿಂದ ಕ್ಷಣ ತೃಪ್ತಿ, ವಿದ್ಯೆಯಿಂದ ಜೀವನವೆಲ್ಲ ತೃಪ್ತಿ. ಆಳಾಗಬಲ್ಲವ ಅರಸನಾಗಬಲ್ಲ. ಇರುವ ತನಕ ಹಿರಿಯ ಹಬ್ಬ, ಇಲ್ಲದೇ ಇದ್ದಾಗ ಕಿರಿಯ ಹಬ್ಬ. ಈಜುಬಾರದ ಹೊರತು ನೀರಿಗಿಳಿಯಬಾರದು, ನೀರಿಗಿಳಿಯದ ಹೊರತು ಈಜುಬಾರದು. ಉರಿಯೋ ಬೆಂಕಿಗೆ ತುಪ್ಪ ಸುರಿದ ಹಾಗೆ. ಊರಿಗೆ ಅರಸನಾದರೂ ತಾಯಿಗೆ ಮಗ. ಋಷಿ ಮೂಲ ನದಿ ಮೂಲ ಹುಡುಕಬಾರದು. ಎತ್ತು ಏರಿಗೆ ಎಳೆದರೆ ಕೋಣ ನೀರಿಗೆಳೆಯಿತು. ಏಡಿ ಇರುವ ಕೆರೆ ಹಾಳು. 5 ಬೆರಳು ಒಂದೇ ಸಮ ಇರುವುದಿಲ್ಲ. ಒಗ್ಗಟ್ಟಿನಲ್ಲಿ ಬಲವಿದೆ. ಓದುವುದು ಶಾಸ್ತ್ರ, ಹಾಕುವುದು ಗಾಳ. ಔಷಧವೆಲ್ಲ ಮದ್ದಲ್ಲ. ಅಂಗೈ ಹುಣ್ಣಿಗೆ ಕನ್ನಡಿ ಬೇಕೇ? ಸಾಕು ಸಾಕು, ಈಗ ನಾ ಹೇಳ್ತೀನಿ, ನೀ ಕೇಳ್ತೀಯಾ? ಸರಿ ಹೇಳು. ಕನ್ನಡೊಳಗಿನ ಗಂಟಿಗಿನ ಕೈಯಲಿನ ದಂಟೇ ಲೇಸು. ಖಡ್ಗಕ್ಕಿಂತ ಲೇಖನಿ ಹರಿತ. ಗಂಗಾ ಸ್ನಾನ ತುಂಗಾಪಾನ. ಗಟ್ಟದ ಉಪ್ಪು ಬೆಟ್ಟದ ನೆಲ್ಲಿಕಾಯಿ. ಚರ್ಮ ತೊಳೆದರೆ ಮರ್ಮ ಹೋದಿತೆ. ಛಲವಾದಿ ಸಂಗಡ ಹಠವಾದಿ ಸೇರಿದ ಹಾಗೆ. ಜಾನನಿಗೆ ಮಾತಿನ ಪೆಟ್ಟು, ದಡ್ಡನಿಗೆ ದೊಣ್ಣೆ ಪೆಟ್ಟು. ಜುಳು ಜುಳು ಮಳೆ ಎಂದರೆ ಬೆಳೆ ಬರುವುದಿಲ್ಲ. ಜ್ಞಾನವೆಂಬ ದೀಪಕ್ಕೆ ಸತ್ಯವೇ ಬತ್ತಿ, ಭಕ್ತಿಯೇ ತೈಲ. ಟೊಳ್ಳು ಮಾತು ಸುಳ್ಳಿಗಿಂತ ಕಡೆ. ಟಕ್ಕ ಬಿಟ್ರೆ ಸಿಕ್ಕ. ದಡ್ಡರ ರಾಜ್ಯದಲ್ಲಿ ಜಾಣನೇ ದಡ್ಡ. ಎಣ್ಣೆ ಹಾಕಿದರೆ ಕಣ್ಣಿಗೆ ಗುಣ, ಮಣ್ಣು ಹಾಕಿದರೆ ಬುಡಕ್ಕೆ ಗುಣ. ತುಂಬಿದ ಕೊಡ ತುಳುಕುವುದಿಲ್ಲ. ಥಳಥಳ ಹೊಳೆಯುವುದಲ್ಲ ಚಿನ್ನವಲ್ಲ. ದೇಶ ಸೇವೆಯೇ ಈಶ ಸೇವೆ. ಧರ್ಮ ಮಾಡಿದರೂ ಮರ್ಮ ತಿಳಿಯಬೇಕು. ನವಿಲು ಕುಣಿಯುವುದನ್ನು ಕಂಡು ಕೆಂಬೂತ ಪುಕ್ಕ ತೆರೆದುಕೊಂಡ ಹಾಗೆ. ಪಕ್ಷಿಗೆ ಆಕಾಶವೇ ಬಲ, ಮತ್ಸ್ಯಕ್ಕೆ ನೀರೇ ಬಲ. ಫಲಕ್ಕೆ ತಕ್ಕ ಬೀಜ, ನೆಲಕ್ಕೆ ತಕ್ಕ ನೀರು. ಬೀಸೋದೊಣ್ಣೆ ತಪ್ಪಿಸಿದರೆ 1000 ವರ್ಷ ಆಯಸ್ಸು. ಭೀಮನಿರುವ ಸ್ವರ್ಗ ಬೇಡ, ರಂಗನಿರುವ ವಟಾರ ಬೇಡ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು. ಸಾಕು, ಅವರ್ಗೆ ವ್ಯಂಜನಕ್ಕೆ ನಾ ಹೇಳ್ತೀನಿ, ನೀ ಕೇಳು. ಯುದ್ಧ ಕಾಲೇ ಶಸ್ತ್ರಾಭ್ಯಾಸ. ರಾತ್ರಿ ಕಂಡ ಬಾವಿಯಲ್ಲಿ ಹಗಲು ಬಿದ್ದ ಹಾಗೆ. ಬಿಟ್ಬಿಟ್ಟ. ವಿನಾಶ ಕಾಲದಲ್ಲಿ ವಿಪರೀತ ಬುದ್ಧಿ. ಶಂಕದಿಂದ ಬಂದ್ರೇನೆ ತೀರ್ಥ. ಷಡುಕರಿಗಿಂತ ನೆಂಟರಿಲ್ಲ, ಲಡ್ಡುವಿಗಿಂತ ಸಿಹಿ ಇಲ್ಲ. ಸಜ್ಜನರ ಸಂಘ ಹೆಚ್ಚೇನು ಸವಿದಂತೆ. ಹಾಲು ಹಾಕಿದ್ದು ಹಾಲಿಗೆ, ನೀರು ಹಾಕಿದ್ದು ನೀರಿಗೆ. ಎಳ್ಳು ಕಿತ್ತು ಹುರುಳಿ ಚೆಲ್ಲಿದ ಹಾಗೆ. ಇನ್ನು ಕಾಗುಣಿತದ ಅಕ್ಷರಗಳಿಗೂ ಗಾದೆಗಳನ್ನು ಹೇಳಬಲ್ಲೆ. ಆದರೆ ಇನ್ನೂ ತುಂಬ ಕಾರ್ಯಕ್ರಮ ಬಾಕಿ ಇರುವುದರಿಂದ ಈಗ ಹೊರಡುವ ಸಮಯ.